ಭೀಮಾನೆಗೆ ದಂತವನ್ನ ಕಟ್ ಮಾಡಿದ್ದಾರೆ. ಸೊ ಯಾತಕ್ಕಾಗಿ ಕಟ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ ನಾನಾ ರೀತಿಯ ಕಾರಣಗಳು ಇರ್ಬೋದು. ಭೀಮಾ ಎಚ್ ಡಿ ಕೋಟೆಯ ಭಾಗದಲ್ಲಿ ಆನೆಗಳನ್ನ ಓಡಿಸೋಕೆ ಒಂದು ಕಾರ್ಯಾಚರಣೆಗೆ ಕೂಡ ಹೋಗಿರ್ತಾನೆ. ಯಶಸ್ವಿಯಾಗಿ ಆನೆಗಳನ್ನೆಲ್ಲ ಕಾಡಿಗೆ ಓಡಿಸ್ತಾನೆ, ಹಿಮ್ಮೆಟ್ಟಿಸ್ತಾನೆ. ಜೊತೆಗೆ ದಂತವನ್ನ ಕಟ್ ಮಾಡಿರುವುದು ಅಲ್ಲಿ ಒಂದು ಫೋಟೋ ಕ್ಲಿಪ್ಪಿಂಗ್ ಅನ್ನ ಸಹ ನೋಡ್ತಾ ಇರ್ಬೋದು. ಎರಡು ಕಡೆನೂ ಕೂಡ ದಂತವನ್ನ ಕಟ್ ಮಾಡಿದ್ದಾರೆ ಅರ್ಧಕ್ಕೆ, ಯಾಕೆಂದ್ರೆ ಸಣ್ಣದಾಗಿತ್ತು ಮತ್ತೆ ಉದ್ದವಾಗಿತ್ತು. ಸೊ ಅದಕ್ಕೋಸ್ಕರ ಅದು ಸ್ವಲ್ಪ ಚೆನ್ನಾಗಿ ಬೆಳಿಲಿ ಫ್ಯೂಚರ್ ನಲ್ಲಿ ಅಂತ ಇರ್ಬೋದು, ಅದಕ್ಕೋಸ್ಕರ ಕಟ್ ಮಾಡಿರ್ಬೋದು. ಇನ್ನಷ್ಟು ದಪ್ಪವಾಗಿ ಬರಲಿ ದಂತ, ಅಥವಾ ಇನ್ನ ತುಂಬಾ ಉದ್ದ ಇತ್ತು ದಂತ ಅಂತ ಕಟ್ ಮಾಡಿದ್ರು ಮಾಡಿರ್ಬೋದು. ಸೊ ಅವು ನಾನಾ ರೀತಿಯ ರೀಸನ್ಸ್ ಗಳಿರುತ್ತೆ. ಆದ್ರ ದಂತ ಮಾತ್ರ ಕಟ್ ಮಾಡಿರೋದಂತೂ ನಿಜ. ಒಂದು ದಂತನೇ ತುಂಬಾ ಆಕರ್ಷಣೆ, ದಂತ ಕಟ್ ಮಾಡಿದ್ದಾರೆ, ಟ್ರಿಮ್ ಮಾಡಿದ್ದಾರೆ ಚೆನ್ನಾಗಿ ಬರಲಿ ಅಂತ. ಸೊ ಅದೇ ಒಂದು ಕ್ಲಿಪ್ಪಿಂಗ್ ಫೋಟೋವನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಭೀಮನಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಾರೆ. ಭೀಮ ಎಲ್ಲೇ ಹೋದ್ರೂ ಕೂಡ ತುಂಬಾನೇ ಸೌಂಡ್ ಮಾಡ್ತಾನೆ, ಯಾಕೆಂದ್ರೆ ಆತನಿಗೆ ಒಂದು ಕ್ರೇಜ್ ಇದೆಯಲ್ಲ, ಅಭಿಮನ್ಯು ರೀತಿಯ ಭೀಮನಿಗೂ ಕೂಡ ಭೀಮಾ ಅಂತ ಜೋರಾಗಿ ಎಲ್ಲರೂ ಕೂಡ ಕೂಗ್ತಾರೆ. ಕಾರ್ಯಾಚರಣೆ ಅಂದ್ರೆ ಆನೆ ಓಡಿಸುವಂತ ಕಾರ್ಯಾಚರಣೆ ಎಚ್ ಡಿ ಕೋಟೆಯ ಭಾಗದಲ್ಲಿ, ಅಲ್ಗೂ ಕೂಡ ಹೋಗಿದ್ದ. ತುಂಬಾ ಚೆನ್ನಾಗಿ ಕಾಡಾನೆಗಳನ್ನ, ದೊಡ್ಡ ದೊಡ್ಡ ದೈತ್ಯವಾದಂತ ಕಾಡಾನೆಗಳನ್ನ ಕಾಡಿಗೆ ಓಡಿಸಿ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿದ್ದಾನೆ. ತುಂಬಾನೇ ಖುಷಿಯಾಯಿತು ಅಲ್ಲಿರುವಂತ ಜನರಿಗೂ ಕೂಡ. ಒಟ್ಟಿನಲ್ಲಿ ಭೀಮ ಯಾವ ರೀತಿ ಈಗ ಒಂದು ಹೊಸ ಲುಕ್ ಭೀಮನಿಗೆ ಸಿಕ್ಕಿದೆ, ಎರಡು ದಂತ ಕೂಡ ಸ್ವಲ್ಪ ಕಟ್ ಮಾಡಿದಾರಲ್ಲ, ಸ್ವಲ್ಪ ಅವ್ರು ಬೇರೆ ರೀತಿಯ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದ್ದಾನೆ. ಮುಂಚೆ ಚೂಪಾಗಿತ್ತು ದಂತಗಳು, ಆದ್ರೆ ಈಗ ದಂತ ಚೂಪಾಗಿಲ್ಲ, ಕಟ್ ಮಾಡಿದ್ದಾರೆ ಅರ್ಧಕ್ಕೆ. ಆದ ಕಾರಣ ಕೆಲವಿಷ್ಟು ಜನರಿಗೆ ಇದನ್ನ ನೋಡಿ ಬೇಸರ ಆಗ್ಬೋದು, ಚೆನ್ನಾಗಿ ಬರುತ್ತೆ ನೆಕ್ಸ್ಟ್ ಫ್ಯೂಚರ್ ನಲ್ಲಿ ದಂತ, ಇನ್ನ ಸ್ವಲ್ಪ ದಪ್ಪಗೆ ಬರುತ್ತೆ ದಂತ. ಭೀಮನಿಗೆ ದಂತನೇ ಒಂದು ಆಕರ್ಷಣೆ. ದಸರಾದಲ್ಲಿ ನೋಡಿರ್ಬೋದು ಯಾವ ರೀತಿ ಭಾಗಿಯಾಗ್ತಿದ್ದ, ಪ್ರೊಸೆಷನ್ ಅಲ್ಲಂತೂ ಯಾರ್ಯಾರೆಲ್ಲ ಭೀಮಾ ಅಂತ ಕೂಗ್ತಾರೆ ಎಲ್ಲರಿಗೂ ಕೂಡ ಸೊಂಡ್ಲತ್ತಿ ನಮಸ್ಕಾರ ಮಾಡ್ತಿದ್ದ. ಸೊ ಆ ರೀತಿ ಆತನ ಒಂದು ಪೋಸ್ ಕೊಡುವ ಶೈಲಿ ಆಗಿರ್ಬೋದು ಎಲ್ಲವೂ ಕೂಡ ಸೂಪರ್ ಅಂದ್ರೆ ಸೂಪರ್. ಇದನ್ನ ಬಗ್ಗೆ ಯಾರೂ ಕೂಡ ನೆಗೆಟಿವ್ ಆಗಿ ಹೇಳೋದೇ ಇಲ್ಲ, ಅಷ್ಟರ ಮಟ್ಟಿಗೆ ಮುದ್ದು ಮುದ್ದಾಗಿ ಪ್ರೊಸೆಷನ್ ಅಲ್ಲಿಯೂ ಕೂಡ ಭಾಗಿಯಾಗ್ತಿದ್ದ. ಎಲ್ಲರೊಟ್ಟಿಗೂ ಕೂಡ ಸೇಮ್ ಮಗುವಿನಂತೆ, ಇನ್ನ ಕೇವಲ 24 ವರ್ಷ ಅಲ್ವಾ, ಇನ್ನ ಫ್ಯೂಚರ್ ಇದೆ ತುಂಬಾನೇ. ಈಗ್ಲೇ ಇಷ್ಟೊಂದು ಹೆಸರು ಮಾಡಿದಾನೆ ಅಂದ್ರೆ ಇನ್ ಫ್ಯೂಚರ್ ನಲ್ಲಿ ಎಷ್ಟು ಹೆಸರು ಮಾಡ್ಬೋದು, ಮತ್ತೆ ತೂಕದಲ್ಲಿಯೂ ಕೂಡ ಅಷ್ಟೇನೆ. ಸೊ ಹೋಗುವಂತ ಟೈಮ್ ನಲ್ಲಿ ಭೀಮನಿಗೆ ದೃಷ್ಟಿಯನ್ನು ಕೂಡ ತೆಗೆದು ನಂತರದಲ್ಲಿ ಕುಟುಂಬದವರು ಕರ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆ ಮತ್ತಿಗೋಡು ಕ್ಯಾಂಪ್ ನಲ್ಲಿ ಆರಾಮಾಗಿದ್ದಾನೆ. ಕಾರ್ಯಾಚರಣೆಗೆ ಅಂತ ಎಚ್ ಡಿ ಕೋಟೆ ಭಾಗ ಕೂಡ ಹೋಗಿ ಆನೆಯನ್ನು ಕೂಡ ಓಡಿಸಿದ್ದಾರೆ. ನಿಜಕ್ಕೂ ಒಂದೊಳ್ಳೆ ಅದ್ಭುತವಾದಂತ ಆನೆ ಭೀಮಾ. ಎಲ್ಲಾ ರೀತಿಯ ಒಂದು ಕೆಲಸವನ್ನ ತಗೊಳ್ಳಿ ಸಕ್ಸಸ್ಫುಲ್ ಆಗಿ ಮಾಡಿ ಮುಗಿಸ್ತಾರೆ. ಭೀಮನಿಗೆ ಭೀಮನೇ ಸರಿಸಾಟಿ, ಈ ತರ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ನಿಜಕ್ಕೂ ಕೂಡ ಚೆನ್ನಾಗಿರುತ್ತೆ ಮತ್ತೆ ಇಂಪ್ರೆಸಿವ್ ಆಗಿರುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಎಲ್ಲರನ್ನೂ ಕೂಡ ಅರ್ಥ ಮಾಡ್ಕೋತಾನೆ, ಮತ್ತೆ ಮಾವುತ ಕವಡಿಯ ಮಾವುತನ ತುಂಬಾ ಚೆನ್ನಾಗಿ ಕೇಳ್ತಾನೆ, ದಸರಾದಲ್ಲಿ ಭಾಗಿಯಾಗ್ತಿದ್ದಾನೆ, ಇನ್ನೇನ್ ಬೇಕಲ್ವಾ. ನಿಮಗೂ ಕೂಡ ಭೀಮಾ ಎಷ್ಟು ಚೆನ್ನಾಗಿ, ಭೀಮನ ಹೊಸ ಲುಕ್ ಏನನ್ಸುತ್ತೆ, ದಂತ ಕಟ್ ಮಾಡಿರೋದ್ ಬಗ್ಗೆ ನೀವೇನಂತೀರಾ, ಚೆನ್ನಾಗಿ ದಂತ ಬೆಳೆಯುತ್ತೆ ನೆಕ್ಸ್ಟ್ ಗ್ಯಾರಂಟಿ, ದಂತಗಳು ಚೆನ್ನಾಗಿ ನೆಕ್ಸ್ಟ್ ದಿನ ಕೂಡ ದಪ್ಪ ಆಗಿ ಬರಲಿ ಅಂತ ದಂತನ ಕೂಡ ಕಟ್ ಮಾಡಿರ್ಬೋದು. ಸೊ ನಾನಾ ರೀತಿಯ ಕಾರಣಗಳಿರುತ್ತೆ, ಅದು ಕಟ್ ಮಾಡಿರೋದು ಒಳ್ಳೇದಕ್ಕೇನೆ ಕಟ್ ಮಾಡಿರ್ತಾರೆ. ಈ ವಿಡಿಯೋ ಅರಮನೆಯಿಂದ ಹೊರಡುವಂತ ಟೈಮ್ ನಲ್ಲಿ ತೆಗೆದಿರುವಂತ ವಿಡಿಯೋಗಳಿವು. ಸ್ನಾನವನ್ನ ಮುಗಿಸಿ ಪೂಜೆಗೆ ರೆಡಿ ಆಗ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ಅಲ್ಲಿ ಪೈಪ್ ಅನ್ನ ಬಾಯಿಗೆ ಇಟ್ಕೊಂಡಿದ್ದಾನೆ, ನೀರು ಕುಡಿತಾ ಇದ್ದಾನೆ ಪೈಪ್ ಮೂಲಕವೇ. ಸ್ನಾನ ಮಾಡಿಸ್ತಾ ಇದ್ದಾರೆ ಭೀಮನ ಪಾಲಕರು.